ನಾಳೆಯಿಂದ ಹೋಟೆಲ್ ಊಟ ನಂಬಿಕೊಂಡವರು ಟೈಮ್ ಪಾಸ್ಗೆ ಹೋಟೆಲ್ಗೆ ಹೋಗಿ ತಿನ್ನೋರು ಜೇಬ್ ಭರ್ತಿ ಮಾಡ್ಕೊಂಡು ಹೋಗಿ. ಯಾಕಂದ್ರೆ ಎಲ್ಲ ತಿಂಡಿ ಊಟ ತಿನಿಸುಗಳ ಜೊತೆ ಕಾಫಿ ಟೀ ದರ ಏರಿಕೆ ಆಗ್ತಾ ಇದೆ. ಹೋಟೆಲ್ ಮಾಲೀಕರೆಲ್ಲ ಸೇರಿ ದರ ಹೆಚ್ಚಳಕ್ಕೆ ಡಿಸೈಡ್ ಮಾಡಿದ್ದಾರೆ. ಯಾಕೆ ರೇಟ್ ಹೆಚ್ಚಾಗ್ತಾ ಇದೆ, ಎಷ್ಟು ಹೆಚ್ಚಳ ಮಾಡ್ತಿದ್ದಾರೆ, ಎಲ್ಲದರ ಲೆಕ್ಕ ನಿಮ್ಮ ಮುಂದೆ. ಹಾಳಾದ ಕೊರೋನಾ ಬಂದ ಮೇಲೆ ಜೀವನವೇ ದುಬಾರಿಯಾಗ್ಬಿಟ್ಟಿದೆ. ದುಬಾರಿ ಜೀವನದಲ್ಲೂ ಇಷ್ಟು ದಿನ ಜನ ನೆಮ್ಮದಿಯಾಗಿದ್ರು. ಹೆಂಗೋ ಹೋಟೆಲ್ನವರು ದರ ಏರಿಕೆ ಮಾಡಿಲ್ಲ ಅಂತ ಅಂತಿದ್ರು. ನಾಳೆಯಿಂದ ಹೋಟೆಲ್ನಲ್ಲಿ ತಿನ್ನೋದು ದುಬಾರಿನೇ. ಯಾಕಂದ್ರೆ ಪ್ರತಿ ತಿಂಡಿ ಊಟ ಕಾಫಿ ಟೀ ದರದ ಮೇಲೆ 10-20% ಹೆಚ್ಚಳ ಮಾಡಿದ್ದು ನಾಳೆಯಿಂದಲೇ ಜಾರಿನೂ ಆಗ್ತಿದೆ. ಯಾಕೆ ಹೋಟೆಲ್ ದರ ಹೆಚ್ಚಳ? ಹೋಟೆಲ್ ಮಾಲೀಕರ ಸಂಘದವರೆಲ್ಲ ಒಗ್ಗಟ್ಟಾಗಿ ದರ ಹೆಚ್ಚಳದ ನಿರ್ಧಾರ ತಗೊಂಡಿದ್ದಾರೆ. ಇದಕ್ಕೆ ಕಾರಣಗಳು ಮೂರು. ವಾಣಿಜ್ಯ ಸಿಲಿಂಡರ್ ದುಬಾರಿ. 19 ಕೆಜಿ ಸಿಲಿಂಡರ್ ಕಳೆದ ವರ್ಷ 1,081 ರೂಪಾಯಿ, 19 ಕೆಜಿ ಸಿಲಿಂಡರ್ ಈ ವರ್ಷ 2,063 ರೂಪಾಯಿ. ಅಡುಗೆ ಎಣ್ಣೆ ದುಬಾರಿ. ಕಳೆದ ವರ್ಷ 70-90 ರೂಪಾಯಿ ಲೀಟರ್ಗೆ, ಈ ವರ್ಷ 130-140 ರೂಪಾಯಿ ಲೀಟರ್ಗೆ. ಬೇಳೆಕಾಳು ದಿನಸಿ ದುಬಾರಿ. ಕಳೆದ ವರ್ಷ 80-90 ರೂಪಾಯಿ ಕೆಜಿ, ಈ ವರ್ಷ 130-150 ರೂಪಾಯಿ ಕೆಜಿ. ಈ ಮೂರೂ ಕಾರಣಗಳನ್ನ ಕೊಟ್ಟಿರೋ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು ದರ ಹೆಚ್ಚಳ ಮಾಡದಿದ್ರೆ ಹೋಟೆಲ್ಗಳನ್ನೇ ಮುಚ್ಚಬೇಕಾದ ಪರಿಸ್ಥಿತಿ ಬರುತ್ತಂತೆ. ಇತ್ತೀಚೆಗೆ ತರಕಾರಿ, ದವಸ ಧಾನ್ಯಗಳು ಹಾಗೂ ಅಡಿಗೆ ಎಣ್ಣೆ ಬೆಲೆಗಳು ಗಗನಕ್ಕೇರುತ್ತಿದೆ. ತಕ್ಷಣದಿಂದ ನಾವು ಹೋಟೆಲ್ನಲ್ಲಿ ಬೆಲೆಯನ್ನು ಏರಿಸುವುದು ಅನಿವಾರ್ಯವಾಗಿರುತ್ತದೆ. ಈ ಸಣ್ಣ ಬೆಲೆ ಏರಿಕೆ ನಮ್ಮ ಗ್ರಾಹಕರ ಮೇಲೆ ಹೊರೆಯಾದರೂ ಇದು ಅನಿವಾರ್ಯವಾಗಿರುತ್ತದೆ. ಹಾಗಾದ್ರೆ ಹೋಟೆಲ್ ತಿಂಡಿ ತಿನಿಸುಗಳ ಬೆಲೆ ನಾಳೆಯಿಂದ ಎಷ್ಟಿರುತ್ತೆ ಅಂತ ನೋಡೋಣ. ಹೋಟೆಲ್ಗಳಲ್ಲಿ ಊಟ ತಿಂಡಿ ದರ ಹೆಚ್ಚು ಕಮ್ಮಿ ಹೀಗೆ ಇರೋದಂತೂ ಖಂಡಿತ. 40-50 ರೂಪಾಯಿ ಇರೋ ದೋಸೆ ದರ 60-75 ಆಗಬಹುದು. 35-50 ರೂಪಾಯಿ ಇರೋ ಪ್ಲೇಟ್ ಇಡ್ಲಿ ವಡೆ ರೇಟ್ 40-55 ಆಗೋ ಸಾಧ್ಯತೆ. ಚೌಚೌಭಾತ್ ರೇಟ್ ಈಗ 30-40 ಇದ್ರೆ ಹೊಸ ದರದಲ್ಲಿ 50-70 ರೂಪಾಯಿ ಆಗಬಹುದು. ಇನ್ನು ರೈಸ್ ಬಾತ್ 30-35 ಇರೋದು 40-50 ರೂಪಾಯಿಗೆ ಏರಬಹುದು. ಗೋಬಿ ಮಂಚೂರಿ ರೇಟ್ 50-80 ರೂಪಾಯಿ ಇರೋದು 80-110 ರವರೆಗೂ ಹೆಚ್ಚಾಗಬಹುದು. ಇನ್ನು ಊಟದ ವಿಚಾರಕ್ಕೆ ಬರೋದಾದ್ರೆ ದಕ್ಷಿಣ ಭಾರತ ಊಟಕ್ಕೆ ಈಗಾಗಲೇ 60-70 ರೂಪಾಯಿ ಇದೆ. ನಾಳೆ 85-100 ರೂಪಾಯಿ ಆದ್ರೆ ಉತ್ತರ ಭಾರತ ಊಟ ಅಂದ್ರೆ ನಾರ್ತ್ ಇಂಡಿಯನ್ ಮೀಲ್ಸ್ ರೇಟ್ 100-150 ರೂಪಾಯಿ ಇರೋದು 150 ರೂಪಾಯಿಯಿಂದ 200ಕ್ಕೆ ಏರಿಕೆಯಾದ್ರೆ ಆಶ್ಚರ್ಯವಿಲ್ಲ. ಹಾಗೆ ಫ್ರೈಡ್ ರೈಸ್ ರೇಟ್ 80-100 ರೂಪಾಯಿ ಇರೋದು 100-120ಕ್ಕೆ ಏರಿದ್ರೆ, ಕನಿಷ್ಠ ಒಂದು ಕಾಫಿ ಟೀ ಕುಡಿಯೋದಕ್ಕೆ 10-12 ರೂಪಾಯಿ ಕೊಡ್ತಿದ್ದ ಜಾಗದಲ್ಲಿ ಇನ್ಮುಂದೆ 15-20 ರೂಪಾಯಿ ಕೊಡಬೇಕಾಗಬಹುದು. ತುಂಬ ಕಷ್ಟ ಆಗುತ್ತೆ ಸರ್, ಈ ತರ ಕಷ್ಟ ಆದ್ರೆ ತುಂಬಾ ಜೀವನ ಸಾಗಿಸೋದು ತುಂಬಾ ಕಷ್ಟ ಆಗುತ್ತೆ. ಈಗ ಫಸ್ಟ್ ಎಲ್ಲ ಬರೀ 30 ರೂಪಾಯಿಗೆ ಮಸಾಲೆ ದೋಸೆ ಸಿಗೋದು, ಆದ್ರೆ ಈಗ ತುಂಬಾ ಜಾಸ್ತಿ ಆಗಿದೆ, ಬೆಲೆ ಎಲ್ಲ ಗಗನಕ್ಕೇರಿದೆ. ಆದ್ರೆ ಜನಸಾಮಾನ್ಯರು ಹೇಗೆ ಜೀವನ ಮಾಡಬೇಕು? ಇದು ಮಧ್ಯಮ ವರ್ಗದ ಹೋಟೆಲ್ಗಳಲ್ಲಿ ಹೆಚ್ಚಾಗಲಿರುವ ತಿಂಡಿ ತಿನಿಸುಗಳ ಬೆಲೆ. ಫುಟ್ಪಾತ್, ರೋಡ್ ಸೈಡ್ ಊಟ ತಿಂಡಿ ಸ್ವಲ್ಪ ಕಡಿಮೆಗೆ ಸಿಗಬಹುದು. ಐಷಾರಾಮಿ ಹೋಟೆಲ್ಗಳಿಗೆ ಹೋದ್ರೆ ಹಣದ ಜೊತೆ ಅಕೌಂಟ್ನಲ್ಲೂ ದುಡ್ಡು ಇಟ್ಕೊಂಡಿರ್ಬೇಕು. ಸೊ ಯಾವ ಹೋಟೆಲ್ಗೆ ಹೋಗ್ತೀರಾ, ಏನ್ ತಿಂಡಿ ತಿಂತೀರಾ ಅನ್ನೋದು ನಾಳೆಯಿಂದ ನಿಮಗೆ ಬಿಟ್ಟಿದ್ದು. ಬ್ಯೂರೋ ರಿಪೋರ್ಟ್, ನ್ಯೂಸ್.